ಇವತ್ತೊಂದು ಚಾಲೆಂಜ್ ಇದೆ, ಗಿಫ್ಟ್ ಇರುತ್ತೆ. ನೀನ್ ಹೇಳ್ಕೊಡಂಗಿಲ್ಲ ಯುಕ್ತ. ಹೋಗಿ ಇವಳೆಲ್ಲ ಹೇಳ್ತಿದ್ದಾಳ. ಡೈಲಿ 9:00ವರೆಗೆ ಯೂಸ್ ಮಾಡ್ತೀವಿ. ಡೈಲಿ 9:00ವರೆಗೆ ಯೂಸ್ ಮಾಡ್ತೀವಾ? ಏನದು? ಪೇಪರ್ ಅರ್ಧಾಕದು. ಹಾಯ್ ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ನಿಧಿ ವಿನಯ್ ಯೂಟ್ಯೂಬ್ ಚಾನಲ್. ಕರೆಕ್ಟ್ ಅಲ್ಲ? ಕರೆಕ್ಟ್. ನಿಧಿ ವಿನಯ್ ಯೂಟ್ಯೂಬ್ ಚಾನಲ್. ಸೊ ನಾವೇ ನಿಲ್ಕುತ್ತಿದ್ದೀವಿ ಅಂತ ನೋಡ್ತಿದ್ರೆ, ಇವತ್ತು ನಮ್ಮ ನಿಧಿ ಜೊತೆ ನಾವು ವ್ಲಾಗ್ ಮಾಡ್ತಾ ಇದೀವಿ. ಪಿಂಕಿ ರೆಡಿನಾ? ಪಿಂಕಿ ಇವತ್ತು ಬೇಜಾರಲ್ಲಿದ್ದಾಳೆ. ಬೆಳಗ್ಗೆಯಿಂದ ನಾವು ಟಾರ್ಚರ್ ಕೊಟ್ಟು ಒಂದೇ ಸಮ ಅಳ್ತಾವಳೆ. ಏನಕ್ಕೆ ಕಳ್ತಿದ್ದಾಳೆ ಅಂತ ಗೊತ್ತಾಗ್ಬೇಕಾದ್ರೆ ನನ್ನ ಬ್ಲಾಗ್ಸ್ ನೋಡಿ ಗೊತ್ತಾಗುತ್ತೆ. ಆಕ್ಚುಲಿ ಇವರಿಬ್ರಿಗೆ ಇವತ್ತೊಂದು ಚಾಲೆಂಜ್ ಇದೆ. ಅಂದ್ರೆ ನಾನೊಂದು ಕೆಲವೊಂದು ಐಟಮ್ಸ್ನ ಸೌಂಡ್ ಮಾಡ್ತೀನಿ, ಇವರು ನಾನು ಕಣ್ ಕಟ್ಟಿರ್ತೀನಿ ಅವ್ರಿಗೆ ಬಟ್ಟೆಯಿಂದ, ಅವ್ರ ಆ ಸೌಂಡ್ನ ಕಂಡುಹಿಡಿಬೇಕು. ಓಕೆ, ಗೆದ್ದವ್ರಿಗೆ ಒಂದು ಗಿಫ್ಟ್ ಇರುತ್ತೆ. ನಿಜ? ಹಂಗಿದ್ರೆ ನಾನು ಮಾಡ್ತೀನಿ. ನೀನ್ ರೆಡಿನಾ? ನೀನ್ ಬೇಜಾರಾಗಿ ಹೇಳ್ಬಿಡ. ಬೇಜಾರಲ್ಲ ಇದೆಯಾ? ಯೂಶುವಲ್ ನಾರ್ಮಲ್ ಪವರ್ ಪಿಂಕಿ ಬೇಕು ನಮ್ಗೆ ಬ್ಲಾಗ್ ಅಲ್ಲಿ. ನಾರ್ಮಲ್ ಪವರ್ ಪಿಂಕಿ ಬೇಕು ಬ್ಲಾಗ್ ಅಲ್ಲಿ. ಜೋಶ್ ಇರ್ಲಿ ಒಂದ್ ಸ್ವಲ್ಪ. ಹೌದಾ? ನನಗೆ ಸ್ವಲ್ಪ ಯುಕ್ತ ಹೆಲ್ಪ್ ಮಾಡ್ತಾಳೆ. ಓಕೆ, ನನಗೆ ಹೆಲ್ಪ್ ಮಾಡ್ಬೇಕು ನೀನು. ಕಣ್ಣಿ ಕಟ್ಟಡ ಇದನ್ನ ಇವ್ರಿಗೆ. ಬಾ. ಓಯ್, ಯುಕ್ತ ಗಿಫ್ಟ್ ಬರುತ್ತಂತೆ. ನಾನು ನಿನ್ಗೂ ಗಿಫ್ಟ್ ಶೇರ್ ಮಾಡ್ತೀನಿ, ನನಗೆಲ್ಲ ಹೇಳ್ಕೊಡು ಆಯ್ತಾ? ಚೇರ್ ಮೇಲೆ ಇಲ್ಲಿ ನೀಟಾಗಿ ಜೋಡ್ಸೋಣ. ಕಾಣ್ತಿಲ್ಲ ತಾನೆ? ಇಲ್ಲ, ನಿಜ ದೇವರೇ ಕಾಣಿಸ್ತೀವಿ. ನೀನು ಕಾಣಿಸ್ತಾ ಪಿಂಕಿ? ನಿಜ ಪಿಂಕಿ, ನೀನು ಏನದ ಕಾಣಿಸ್ತಿಲ್ಲ. ನೀನ್ ಮಾಡೋ ಸೌಂಡ್ ಏನು ಅಂತ ನಾವು ಕಂಡುಹಿಡಿಬೇಕು. ನಾನು ಯಾವ್ದು ಸೌಂಡ್ ಮಾಡ್ತಿದ್ದೀನಿ ಆ ವಸ್ತು ಯಾವ್ದು ಅಂತ ನೀವು ಕಂಡುಹಿಡಿಬೇಕು. ಓಕೆ ಓಕೆ. ಏನ್ ಅಲ್ಲ, ನೀನ್ ಸೌಂಡ್ ಮಾಡ್ತೀಯ, ನಾವು ಇನ್ನ ಹತ್ರ ಹೆಂಗ್ ಗೊತ್ತಾಗುತ್ತೆ? ನಾವು ಹೇಳ್ತೀವಿ ಅಂತ ಅಂದ್ರೆ ಸನ್ನೆ ಮಾಡ್ಬೇಕಾ? ನಾನು ಹೇಳ್ತೀನಿ ಅಂತ ಹೇಳ್ಬೇಕು. ನಾನು ಅಂತ ಹೇಳ್ಬೇಕು. ಓಕೆ ಓಕೆ, ಫಸ್ಟ್ ಹೇಳ್ಬಿಟ್ಟು ಆಮೇಲೆ ವಸ್ತು ಹೋಗಿ ಹೇಳ್ಬೇಕು. ಓಕೆ, ಫಸ್ಟ್ ಬಂದು ನನ್ನ ಕಿವಿ ಮಂದ. ನಾನು ಹೇಳ್ತೀನಿ ರೀ. ಸ್ಟಾರ್ಟಾ? ಮಾಡ್ಲಾ? ರೆಡಿನಾ ಇಬ್ರು ಕೆಲ್ಸ್ಕೊಳಕ್ಕೆ? ನಾನು ಇದು ಅಂಟಿಸೋದು ರ್ಯಾಪರ್. ಅದೇ ಇದು ಅಂಟಿಸ್ತೀವಲ್ಲ, ಗಮ್ ಅಂಟಿಸ್ತೀವಲ್ಲ, ಅದು ಟೇಪ್ ಗಮ್ ಟೇಪ್. ಗೈಸ್, ನಾನೇ ಹೇಳ್ಬಿಡ್ತೀನಿ ನೋಡಿ. ಹಾಕ್ತಿವೋ ಎಲ್ಲ ನಾನೇ ಹೇಳೋದು, ಯಾಕಂದ್ರೆ ಪಿಂಕಿ ಮೂಡಿಲ್ಲ, ಸುಮ್ಮನೆ ಇದು ಕೂತವಳೆ. ಸೊ ಶಿ ವೋಂಟ್ ಟೆಲ್. ನಾನೇ ವಿನ್ನು. ಅದ ಗಿಫ್ಟ್ ನಿಮಗೆ ಕೊಡ್ಸು. ಓಕೆ ಬಾ ಇತ್ತ. ನೆಕ್ಸ್ಟ್ ಏನ್ ಸೌಂಡ್ ಮಾಡ್ಸೋಣ? ಇದಾ? ರೆಡಿನಾ ಇಬ್ರು? ಏನು ಕೇಳಿಸ್ತಾನೆ ಇಲ್ಲ. ಅವಳಿಗೆ ಕೇಳಿಸ್ತು. ಅಟ್ಲೀಸ್ಟ್ ನೀನ್ ಹೇಳೋದ್ನ ಜೋರಾಗಿ ಹೇಳು. ಫೋನಲ್ಲಿ ಜೋರಾಗಿ ಹೇಳ್ಬೇಕು. ಬಾಟ್ಲು. ವಾಟರ್ ಬಾಟಲ್. ನೆಕ್ಸ್ಟ್ ಚಾನೆಲ್ ಇದಾ? ಇರು. ನೀನ್ ಹೇಳ್ಕೊಡಂಗಿಲ್ಲ ಯುಕ್ತ. ನೀನ್ ಹೇಳ್ಕೊಡಂಗಿಲ್ಲ ಯುಕ್ತ, ನೀನ್ ಹೇಳ್ಕೊಡ್ತಿದ್ದಿ. ಸರಿ, ನಿನ್ ಹೆಲ್ಪ್ ಮಾಡ್ಬೇಕಾ ನಾನು? ಹೇಳ್ತಾಳೆ ಗ್ಯಾಪ್ ಅಲ್ಲಿ. ಆ ಕಡೆ ಇದ್ದಾಳೆ. ಸೊ ನೆಕ್ಸ್ಟ್ ನಾನು ಹೇಳ್ತೀನಿ. ಏನು? ಇನ್ನೊಂದ್ಸಲ ಸೌಂಡ್ ಹಾಕು. ಬಾಚನ್ಗೆ ಅಕ್ಕಂಗೆ 1 ಪಾಯಿಂಟ್, 2 ಪಾಯಿಂಟ್ಸ್ ನಿಂಗೆ, ಪಿಂಕಿಗೆ 1. ನೆಕ್ಸ್ಟ್ ರೆಡಿ ಆಯ್ತು? ರೆಡಿ. ಇನ್ನೊಂದ್ಸಲ ಮಾಡು. ಅಲ್ಲಾಡ್ರಿ ಇಬ್ರು. ಏನದು ಗೊತ್ತಾಗ್ತಿಲ್ಲ. ಪೆನ್ನಲ್ಲ. ಇನ್ನೊಂದ್ಸಲ ಸೌಂಡ್ ಮಾಡು. ವಾಟರ್ ಬಾಟಲ್ ಕ್ಯಾಪು.
ಆಯ್ತು ವಾಟರ್ ಇದು ಬಾಟಲ್ ಗ್ಯಾಸ್ ಹಚ್ಚೋದು ಲೈಟ್ರು. ಪಿಂಕಿಗೆ ಎದ್ಲು. ಪಿಂಕಿಗೆ 2 ಪಾಯಿಂಟ್ಸು, ಅಕ್ಕಂಗೆ 2 ಪಾಯಿಂಟ್ಸ್. ಸೊ ನೆಕ್ಸ್ಟ್ ರೆಡಿ ಮೇಲೆ ಬೇಗ ಗೆಸ್ ಮಾಡ್ತೀರಿ ನೀವಿಬ್ರು. ನಾನು ಹೇಳ್ತೀನಿ ಬಾಲ್ ಎಷ್ಟಾಯ್ತಕ್ಕ? ಪಿಂಕಿಗೆ 2 ಪಾಯಿಂಟ್ಸು, ಅಕ್ಕಂಗೆ 3 ಪಾಯಿಂಟ್ಸ್. ರೆಡಿ ನೆಕ್ಸ್ಟ್ ಕೆಲ್ಸ್ಕೊಳಕ್ಕೆ? ಏನು ಸೌಂಡ್ ತಡಿ. ಮಮ್ಮಿ ಇದು ಬೇಡ, ಆ್ಯಕ್ಚುಲಿ ನನಗೆ ಇದಿಲ್ಲ, ಸೊ ಹಾಗಾಗಿ ಏನೋ ಸೌಂಡ್ ಬರ್ತಾ ಇಲ್ವಾ? ಅದು ಬರ್ತಿಲ್ಲ. ಬಿ ಹೋಗಿ ಹೋಗ್ತಿಲ್ಲ. ಹೋಗೆ, ಇವಳೆಲ್ಲ ಹೇಳ್ತಿದ್ದಾಳ. ಸುಮ್ಮನೆ ಇರುತ್ತಾ ಪ್ಲೀಸ್. ರೆಡಿ? ಕೇಳಿಸ್ಕೊಳ್ರಿ ನೀಟಾಗಿ. ನಾನು ಹೇಳ್ತೀನಿ. ನೇಲ್ ಕಟ್ಟರ್. ನೋ. ಇನ್ನೊಂದ್ಸಲ ಮಾಡು. ಕ್ಲಿಪ್ಪು. ಯುಕ್ತ ಹೇಳಿದ್ಲು. ಯುಕ್ತ ನೀನೆಲ್ಲ ಇದು ಮಾಡ್ತೀನಿ ಯುಕ್ತ. ಹೆಲ್ಪ್ ಹೇಳ್ಕೊಳಕ್ಕೆ ಅವಳನ್ನ ಕರ್ಸ್ಕೊಂಡು ಯುಕ್ತ ಹೇಳ್ಕೊಡ್ಬಾರ್ದು. ನಾನು ನಿನಗೆ ತಂದು ಕೊಡಕ್ಕಷ್ಟೇ ಹೆಲ್ಪ್ ಕೇಳಿದ್ದು ಯುಕ್ತ. ಇವಾಗ ನೀನು ಸುಮ್ಮನೆ ಇರಬೇಕು ಪ್ಲೀಸ್. ಪ್ಲೀಸ್ ಅಮ್ಮ ಹೇಳ್ಕೊಡ್ಬಾರ್ದು. ಇದು ಬೇಡ, ನೀನು ಹೇಳಿದ್ ನಾನು ಮಾಡಲ್ಲ. ನಿನ್ ಪನಿಷ್ಮೆಂಟ್ ನಾವು ಯುಕ್ತ ಹೇಳ್ಕೊಡ್ಬಾರ್ದು ಸುಮ್ಮನೆ. ರೆಡಿ? ಕೇಳಿಸ್ಕೊಳ್ರಿ ಇಬ್ರು ನೀಟಾಗಿ. ರಬ್ಬರ್ ಕೇಳಿಸ್ಕೊಳ್ರಿ ನೀಟಾಗಿ. ರಬ್ಬರ್ ನೋ ಅಲ್ವಾ? ಇನ್ನೊಂದ್ಸಲ ಕೊಡು. ಕ್ಲೂವನ್ನ ಕೊಡೆ. ಕ್ಲೂ ಇಲ್ಲ. ಒಂಚೂರು ಐಡಿಯಾ ಆಗಿರ್ಬಾರ್ದು ನಮಗೆ. ನೀವು ಮಾಡ್ಲಾ ಇನ್ನೊಂದ್ಸರಿ? ಏನ ಇನ್ನೊಂದ್ಸರಿ ಮಾಡ್ಲಾ? ಪಿಕ್ಕಿ ಗೆಸ್ ಮಾಡೆ. ಚೀಟಿಂಗ್ ತಗದ್ ನೋಡದ್ಲ ಅಕ್ಕ. ಗೊತ್ತೇ ಆಗಿಲ್ಲ. ಆ ಕಡೆ ತಿರ್ಕೊಳ್ಳೋದು ಗೊತ್ತಿಲ್ಲ. ಈಗ ಹೇಳಿದ್ರೆ ನೀನು ಗೊತ್ತಿಲ್ಲ ಆಗ್ತದೆ. ಎಲ್ಲದ ಹೇಳಿ. ನೋಡ್ದೆ ನೀನು ಆದ್ರೂ ಮಾಡ್ತೀನಿ ಬಿಡು, ಹೋಗ್ಲಿ. ದೇವರನಿಗೂ ಗೊತ್ತಾಗಿಲ್ಲ. ದೇವರನಿಗೂ ನಂಗೆ ಗೊತ್ತಾಗಿಲ್ಲ ಏನು ಅಂತ. ನೋಡ್ಲಿಲ್ಲ ನಾನು. ಏನದು? ಏನಪ್ಪ ಅದು? ಸೋತ್ರ ಇಬ್ರು. ಸ್ವಲ್ಪ ತಾರ. ದಾರದ ಸೌಂಡ್ ಹೆಂಗ್ ಕಂಡಿಡಿಯೋದು ನಾವು? ನೆಕ್ಸ್ಟ್ ರಬ್ಬರ್ ಬ್ಯಾಂಡ್ ಇಲ್ಲ. ನೈಲ್ ಕಟ್ಟರ್. ನೋ. ಕ್ಲಿಪ್. 4 ನೋಡ್ದು. ಎಷ್ಟೇ ಪಿಂಕಿ ನಿಂತು? 2. ವಾಯ್ಸ್ ಹೋಗ್ಬಿಟ್ಟಿದೆ ಪಿಂಕಿ. ಜೋರಾಗಿ ಮಾತಾಡು. ಮೈಕ್ ಇಲ್ಲ, ಮೈಕ್ ಹಾಕಿಲ್ಲ. ಯುಕ್ತ ಸ್ವಲ್ಪ ಡೋರ್ ಕ್ಲೋಸ್ ಮಾಡಪ್ಪ. ಹೋಗಿ ಹೇಳ್ಕೊಂಡು ಹೋಯ್ತಾಳ ಅದನ್ನೇ. ಓಕೆ ನೆಕ್ಸ್ಟ್ ಯಾವುದು? ಯುಕ್ತ ಇದನ್ನ ಮಾಡೋಣ. ಇದು ಓಕೆ. ರೆಡಿ ಕೇಳಿಸ್ಕೊಳಕ್ಕೆ? ಪಿಂಕಿ ರೆಡಿನಾ? ಈ ಕಡೆ ಬಂತ. ಜಾಮೆಟ್ರಿ ಬಾಕ್ಸ್. ಸ್ಕೇಲು. ನೋ. ನಮ್ಮ ತಾಯಿನೂ ಅಂತ ಇದು ಪಾತ್ರೆ ಸಾಮಾನು ಸೌಟ್ಗಳು. ನೋ ನೋ. ಬಾಕ್ಸು. ಬಾಟಲ್ ಅಲ್ಲ. ಬಾಟಲ್ ಆಯ್ತು. ಬಾಕ್ಸು. ಕ್ಲೂ ಕೊಡೋಲಿ. ಬೇಕೇ ಬೇಕು ಡೈಲಿ ನಿಮಗೆ.
ನಮ್ಗ 9:30 ಆಯ್ತು ಅಂದ್ರೆ ಟೀನಾ ಟೀ ಲೋಟ ಇಲ್ಲ. ನಾನು ಅಷ್ಟು ಚೆನ್ನಾಗಿರೋ ಕ್ಲೂ ಕೊಟ್ಟಿದ್ದೀನಿ. 9:30 ಅಲ್ಲ ಬ್ರಷು ಇಲ್ಲ. ಅಲ್ಲ, ಸೋಪು ನೀ ಹೇಳಂಗಿಲ್ಲ ಯುಕ್ತ. ಬ್ರಷು ಸೋಪು ನೋ ನೋ ನೋ. ಏನ್ರಿ 9:30 ಬೇಕಾದ್ರೆ ಚಾರ್ಜರು ಮೊಬೈಲ್ ಚಾರ್ಜರ್ 9:30 ಖಾಲಿ ಆಗುತ್ತೆ ಮೊಬೈಲ್ ಚಾರ್ಜರ್. ಇನ್ನೇನಪ್ಪ ಗೆಸ್ ಗೆಸ್ ಗೆಸ್. ಸ್ಪೂನು ತಟ್ಟೆ ಲೋಟ ಕರೆಕ್ಟ್ 9:30 ಹಿಡ್ಕತ್ತೀರ ನೀವು? ಕರೆಕ್ಟ್ 9:30 ಯೂಸ್ ಮಾಡೋದು ಅದು ಫೋನು ಡೈಲಿ 9:30 ಯೂಸ್ ಮಾಡ್ತೀರಿ? ಡೈಲಿ 9:30 ಯೂಸ್ ಮಾಡ್ತೀವ. ಹಾ, ಬೆಳಗ್ಗೆನಾ ಯಾವತ್ತೋ ಒಂದ್ ದಿನದಲ್ಲಿ. ಗೊತ್ತಿಲ್ಲ. ಗೆಸ್ ಮಾಡೆ. ಲೇಟಾ ಕರೆಕ್ಟ್ 9:30 ಅಂತ ಟೈಮ್ ಹೇಳ್ತಿದ್ದೀನಿ. ಏನು ಇಟ್ಕೋತೀವಿ 9:30 ಕರೆಕ್ಟಾಗಿ ನಾವು ಟೀ ಇಟ್ಕೋತೀವಿ, ಇಲ್ಲಾಂದ್ರೆ ಫೋನ್ ಇಟ್ಕೋತೀವಿ, ಇಲ್ಲಾಂದ್ರೆ ಚಾರ್ಜರ್ ಇಟ್ಕೋತೀವಿ, ಇಲ್ಲಾಂದ್ರೆ ಪಾಚಣಿ ಏನಾಗಿಲ್ಲ, ಕೊಬ್ಬರಿ ಎಣ್ಣೆ ಇಲ್ಲ. ಯುಕ್ತ ನಗ್ತಿದ್ದಾಳೆ. ಯುಕ್ತ ಯೂಸ್ ಮಾಡ್ತಾಳ? ಎಲ್ಲ ನಮ್ಗೆಲ್ಲ ಡಿಸ್ಟರ್ಬ್ ಮಾಡ್ತಿರ್ತಾಳೆ. ಟ್ಯಾಬು ಟಿವಿ ರಿಮೋಟು. ಎಸ್, ನೈಟ್ 9:30 ನಾನು ಹೇಳೋದೆ 9:30 ಅಂತ. ನೈಟ್ 9:30 ಅನ್ಬೇಕು. ನೀವು ಯೋಚನೆ ಮಾಡ್ಬೇಕು ತಾನೆ, ಬೆಳಗ್ಗೆನ ರಾತ್ರಿನ ಅಂತ. ನಾನು ಟೈಮಿಂಗ್ ಹೇಳ್ಬಿಟ್ಟಿದ್ದೀನಿ. 5. ಓಕೆ, ನೆಕ್ಸ್ಟ್. ರೆಡಿ ರೆಡಿ ರೆಡಿ. ಲೈಟ್ರು ಕರೆಕ್ಟ್. ಹಿಂಗೆ ಸೀರಿಯಸ್ ಆಗಿ ಹೇಳ್ತಿದ್ದ ಪಿಂಕಿಗೆ ನಗು ಹೋಗ್ಬಿಟ್ಟಿದೆ ಚಿನ್ನಮ್ಮ. ಪಿಂಕಿ ಸೀರಿಯಸ್ ಆಗಿ ಹೇಳ್ತಿದ್ದಾಳಲ್ಲ ನೋಡಿ ಗಾಯ್ಸ್. ಅವಳ ನಾಟಕದಿಂದ ಆಚೆ ಆಗ್ಬಿಡ. ನೀನ್ ಇಷ್ಟು ಡಲ್ಲ ಕುಂತ್ರೆ ಒಂದೇ ಎಕ್ಸ್ಪ್ರೆಷನ್. ಕಟ್ಟಿ ಏನ್ ಎಕ್ಸ್ಪ್ರೆಷನ್ ಕೊಡ್ಬೇಕು? ಹಂಗಲ್ಲ, ನಾನು ಎಷ್ಟು ಮಾತಾಡ್ತೀವಿ ಅದೇ ವ್ಲಾಗ್ ಅಲ್ಲಿ ಎಷ್ಟು ಮಾತಾಡ್ತೀಯ ಒಟ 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 ಒಟ. ಇವತ್ತು ಏನಾಗೈತೆ ನಿಮ್ಗೆ ಹೇಳಿದೀವಿ ತಾನೇ ಬ್ರಾಂಕ್ ಅಂತ. ಸುಮ್ಮನೆ ಮಾತಾಡು, ಓವರ್ ಆಕ್ಟಿಂಗ್ ಮಾಡಬೇಡ. ಒಂದ್ಸರಿ ಸರಿ 2 ಸರಿ ಸರಿ ಬಿಡು ಹೋಗ್ಲಿ. ಇವಾಗ ಹೋಗ್ಲಿ ಬಿಡ್ರಿ. ಈಗ ನೆಕ್ಸ್ಟ್ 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 ರೆಡಿ. ಹಾ ರಬ್ಬರ್ ಬ್ಯಾಂಡ. ಎಸ್, ವಾವ್ 6. ರೆಡಿ ರೆಡಿನಾ? ಬುಕ್ಕು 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 ಕಂಡು ಹಿಡ್ಬಿಟ್ರೆ ಬೇರೆ ಥರ ಸೌಂಡ್ ಮಾಡ್ಬೇಕಿತ್ತೆ ನಾನು ಹಿಂಗೆ. 7. ಸೊ ನೆಕ್ಸ್ಟ್ ರೆಡಿನಾ ಪಿಂಕಿ? ಹಾಂ ಪೆನ್ಸಿಲ್ ಇಲ್ಲ. ಮಾಡಿ. ಕ್ಲೂ ಬರುತ್ತೆ. ಕ್ಲೂ ಪ್ರೋ. ಕ್ಲೂ ಇಲ್ಲಪ್ಪ, ಒಂದು ಕೊಟ್ಟಿದ್ದೀನಿ ಆಲ್ರೆಡಿ. ಸಾರಿ. ಏನೇನು ಮಾಡಿ ನಾನು 2 ಸಲ ಸೌಂಡ್ ಪಿಂಕಿಗೆ ಏನೂ ಇಲ್ಲ. ಮಾತಾಡ್ಬಿಟ್ಟು ಕೇಳಿಸಲ್ಲ ಸೌಂಡ್. ಒಂದು ಕ್ಲೋಸ್ ಮಾಡ್ತಿದ್ದೀವಿ. ಜಾಮೆಟ್ರಿ ಬಾಕ್ಸಾ? ನೋ ನೋ. ವಾಟರ್ ಬಾಟಲ್ ಕ್ಯಾಪ್ ಓಪನ್ ಕ್ಲೋಸ್ ಮಾಡಿ. ವಾಟರ್ ಬಾಟ್ಲ್ ಆಯ್ತು. 10 ರೂಪಾಯಿ ಆಯ್ತು. ಯಾವುದೋ ಬಾಕ್ಸ್, ಪ್ಲಾಸ್ಟಿಕ್ ಬಾಕ್ಸ್ ಕಾಣಿಸ್ತಾ ನಿಮ್ಗೆ? ಇಲ್ಲ ಕಣೆ, ಹೇಳ್ತಾ ಇದ್ದೀನಿ. ತಂದು ಯುಕ್ತಂದು ಪೌಡರ್ ಬಾಕ್ಸ್. ಸೊ ಗೈಸ್ ಇಷ್ಟು ತೋರಿಸ್ದೆ. ಎಂಟಾಯ್ತು. ಸೊ ಇದರಲ್ಲಿ ಪಿಂಕಿ ಎಷ್ಟು ಹೇಳಿದ್ಲು? 3. ಪಿಂಕಿಗೆ 3 ಪಾಯಿಂಟ್ಸ್. ಅತ್ತೆ ಇದೆಲ್ಲ ಪ್ಲಾನ್ ಬರ್ತದೆ. ಅದು ಸೌಂಡೇ ಬರ್ತಿಲ್ಲ ಯುಕ್ತ. ಇದು ರಬ್ಬರ್ ಬ್ಯಾಂಡ್. ಅದು ಆಯ್ತಲ್ಲ ಆಲ್ರೆಡಿ. ಇದು ನಾನೊಂದು ಕಿತ್ತೋದ್ರೆ ಇನ್ನೊಂದು ಎಕ್ಸ್ಟ್ರಾ ಅಂತ ಇಟ್ಕೊಂಡಿದ್ದೆ. ತಗೊಂಡೆ. ನನಗೆ ನೇಲ್ಸ್ ಎಲ್ಲ ಕಟ್ ಮಾಡಿ ಅವ್ರಿಗೆ ಸೌಂಡ್ ಮಾಡೋಣ ಅಂದ್ರೆ ಅದಕ್ಕೆ ಮಾಡಿ. ಈ ಕಡೆ ಬಮ್ಮ. ಹಂಗಂದ್ರೆ ತೆಗೀರಿ.
ಸೊ ಫೈನಲಿ ಇಷ್ಟೊಂದು ಐಟಮ್ಸ್ ತೋರಿಸೋದು ಹೇಳಿದ್ವಲ್ಲ ಹೌದೌದು. ಸೊ ಫೈನಲಿ ಎಷ್ಟು ಅಂಕ ನಿಮ್ಗೆ? 8. ಹಾಂ 8 ಪಾಯಿಂಟ್ಸ್ ತಗೊಂಡು ಅಕ್ಕ ವಿನ್ ಆದ್ರು. ಪಿಂಕಿಗೆ 3 ಪಾಯಿಂಟ್ಸ್ ಬಂತು. ಗೆಲ್ತಿದ್ಲು ಅವಳು, ಹೆವಿ ಶಾರ್ಪ್ ಇದ್ದಾಳೆ. ಬಟ್ ಇವತ್ತು ಒಂದು ಸ್ವಲ್ಪ ಯಾಕೋ ಲೈಟ್ ಆಗಿದ್ದಾಳೆ. ಲೈಟ್ ಲೈಟ್ ಆಗಿದ್ದಾಳೆ ಇವತ್ತು, ಡಲ್ ಆಗಿದ್ದಾಳೆ ಇವತ್ತು. ಅದಕ್ಕೆ ಹುಷಾರಾಗಿ ಬೇಜಾರಾಗಿದ್ದಲ್ಲ ನಗು. ನಗ್ಸು. 1 2 ವಿಶಾಂತಿ 3 ಮಾಡ್ದೆ. 1 2 3 ಅಯ್ಯೋ. ಸೊ ಗೈಸ್ ನೋಡಿದ್ರಲ್ಲ, ಚೆನ್ನಾಗಿತ್ತಲ್ಲ ಒಂಥರ ಗೇಮ್. ಚೆನ್ನಾಗಿ ಇಷ್ಟ ಆಯ್ತು ನಿಮ್ಗೆ? ಈ ಆಟದ ವಿನ್ನರ್ ಬಂದು ಇಬ್ರು ಕೈ ಹಿಡ್ಕೊಂಡು ನೀನ್ ಇಲ್ಲಿ ಇಟ್ಕೋ. ಈ ಆಟದ ವಿನ್ನರು ಸುಷ್ಮಿತಾ. ಸೊ ಅಕ್ಕಂಗೊಂದು ಗಿಫ್ಟ್ ಇರುತ್ತೆ, ಕೊಡಿಸ್ತೀನಿ. ಓಕೆ, ನನಗೆ ನನಗೆ ನಿನ್ಗೂ ನಿಮ್ಗೂ. ಈಗಲ್ಲ, ಇವ್ಳು ಕಣ್ಣು ಮುಚ್ಬಿಟ್ಲಾಲೆ. ಈಗಲ್ಲ ಆಮೇಲೆ ಒಳ್ಳೆ ನನಗೂ ಈ ತರ ಆಟ ಕೊಡಿ, ನಾನು ಮಾತಾಡ್ತೀನಿ. ನನಗೂ ಈ ತರ ಆಟ ಕೊಡಿ, ನಾನು ಮಾತಾಡ್ತೀನಿ. ಬಾ ಕುತ್ಕೋ. ನಿಂಗೇನು ಗೊತ್ತಾಗಿಲ್ಲ? ಕಟ್ಟೆ ಅವಳಿಗೆ. ನನಗೆ ಮ್ಯಾಥ್ಸ್ ಕೇಳ್ತಿರಮ್ಮ. I'm so upset ಆಗಿದ್ದೀನಮ್ಮ. ಅಯ್ಯೋ, ಸೊ ಈಗ ಒಂದೇ ಗೇಮ್ ಹೇಳ್ಕೊಡೋದು. ಆ ಗೇಮ್ ಯಾವ್ದೊಂದು ಕಂಡುಹಿಡಿಬೇಕು. ಓಕೆ, ಯಾಕೆ ಸಂಬಂಧ ಯಾಕೆ ಗೊತ್ತಲ್ಲಮ್ಮ, ಕ್ಲಿಯರ್ ಬರ್ಬೇಕು. ರೆಡಿನಾ? ಈಗ ಸೌಂಡ್ ಮಾಡ್ತೀವಿ ನಾವು. ಅದು ಯಾವ್ದು ಅಂತ ನೀನ್ ಕಂಡುಹಿಡಿಬೇಕು. ಅದು ನೋಡ್ಕೋಬಾರ್ದು, ಕಣ್ಮುಚ್ಚು. ಸರಿ, ಈಗ ಅತ್ತೆ ಸೌಂಡ್ ಮಾಡ್ತಾರೆ. ರೆಡಿ? ರೆಡಿ ಯುಕ್ತ? ಏನದು? ಪೇಪರ್ ಅರ್ಧಾಕದು. ಯುಕ್ತ ವಿನ್ನರ್. ಯುಕ್ತ ವಿನ್ ಆದ್ಲು. ಯುಕ್ತಗೂ ಒಂದು ಗಿಫ್ಟ್ ಇರುತ್ತೆ. ಓಕೆನಾ? ಇನ್ನೊಂದೇ ಫುಲ್ ನಮ್ಮಮ್ಮ ಕೂತ್ರು ಹಚ್ತ. ಇದು ರೆಡಿನಾ? ನೆಕ್ಸ್ಟ್ ಸೌಂಡ್ಗೆ ಸರಿ, ಕೇಳಿಸ್ಕೊಪ್ಪ. ಕೇಳಿಸ್ಕೊ. ಬೆಂಕಿ ಬರ್ತದ ಮಾತಾಡಲ್ಲ ಆತ. ವಾವ್, ಹೇಳು. ಅಲ್ಲ, ಹೇಳು. ಹೇಳದು ಏನ್ ಮಾಡ್ತಿದೀವಿ? ಏನದು ಸೌಂಡ್? ಕೇಳಿಸ್ಕೊ. ಮಾಡ್ತಿದೀವಲ್ಲ ಸೌಂಡ್. ಚಮ್ಮರ. ನೆಕ್ಸ್ಟ್ ಕೇಳಿಸ್ಕೋ. ಪೇಪರ್ ಅರ್ಧಾಕ್ತಿದ್ದಾರಾ? ಅದು ಎಲ್ಲ ಆಯ್ತಾ, ಏನೋ ಬೇರೆ ಅರ್ಧ ಆಗ್ತದೆ. ಏನು ಬೊಮ್ಮ? ಎತ್ತಂಗ್ ಕಾಣಿಸ್ತಿದೆ ಗಾಯ್ಸ್. ಇಲ್ಲ, ಹಿಂಗೆ ಇರ್ತೀಯ ಮತ್ತೆ? ನಾನು ಈ ತರ ಇದ್ದೀನಿ. ನಾನು ಮೂಗೆಲ್ಲ ಮುಚ್ಚಿದ್ದೀನಿ, ಎಲ್ಲ ಕಣ್ಣೆಲ್ಲ ಮುಚ್ಚಿದ್ದೀನಿ. ಓಕೆ, ನೆಕ್ಸ್ಟ್ ವಾಟರ್ ಬಾಟಲ್ ಹಿಂಗ್ ಓಪನ್ ಮಾಡ್ತಿರಲ್ಲ, ಕ್ಲೋಸ್ ಮಾಡ್ತಾರೆ. ಎಲ್ಲ ಗೊತ್ತಲ್ಲ ನಿಂಗೆ. ನೆಕ್ಸ್ಟ್ ನೆಕ್ಸ್ಟ್ ಬಾಲ್. ಸೂಪರ್, ಆಯ್ತು, ಮುಗೀತು. ಯುಕ್ತನೇ ನಿಲ್ಲದು. ಎಷ್ಟು ತಾಸ್ ಕೂತು ನಂಗೂ ಓ ದೇವ್ರೇ, ತಗಳೆ. ನೆಕ್ಸ್ಟ್ ಲಿಪ್. ಜಿಪ್ ಅಲ್ಲಪ್ಪ, ಮತ್ತೆ ಕೇಳಿಸ್ಕೊಂಡಿಟ್ಟೆ. ತಲೆಗೆ ಯೂಸ್ ಮಾಡ್ತಾರೆ ಇದನ್ನ. ಇದಂದ್ರೆ ನಿಂಗೆ ಬಹಳ ಇಷ್ಟ. ಸ್ವಲ್ಪ ಕ್ಲೀವ್ ಕೊಡೆ. ಕ್ಲೀವಾ? ಕಳ್ಳಿ ಏನ ನೋಡ ಜಲ್ದಿ ಕೇಳಿಸ್ಕೊಳ್ಳೆ. ಅದೇ ಯೆಲ್ಲೋ ಕಲರ್ ಇತ್ತಮ್ಮ. ಸಾಕ್ ಬಿಡು ಯುಕ್ತ, ಹೇಳ್ದಲ್ಲ. ಎಷ್ಟು ಆಟ ಕೂತ್ರು ನಿಮ್ಗೆ ಎಲ್ಲ ಹೇಳ್ದೆ ನಾನು. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಬ್ಲಾಗ್. ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.